ಎಲ್ರಿಗೂ ನಮಸ್ಕಾರ. ಇವತ್ತು ಮೊದಲನೇ ದಿನದ ಸೆಷನ್ ಮುಗೀತು. ಎಲ್ಲ ಪ್ರಮಾಣ ವಚನ ಸ್ವೀಕರಿಸಿತ್ತು. ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮನ್ನು ಆರಿಸಿ ಕೆಲಸಕ್ಕೆ ನಿಮ್ಮ ಏನು ಭರವಸೆ ಇಟ್ಟು ಕಳಿಸಿದ್ದೀರಿ ಅದನ್ನು ಉಳಿಸ್ಕೊಂಡು ನಾವು ಕೆಲಸ ಮಾಡ್ತೀವಿ. ನಾನು ಇನ್ನೊಂದು ಕೇಳ್ಕೊಳ್ಬೇಕೇನೆಂದರೆ, ಈಗೇನು ನಾವು ಮೊದಲನೇ ಆದ್ಯತೆ ಶಾಲೆಗಳಂತ ನಾನು ಯಾವಾಗಲೂ ಎಲ್ಲ ಕಡೆ ಹೋದಾಗಲೂ ನಾನು ಚುನಾವಣೆ ಸಮಯದಲ್ಲಿ ಹೇಳಿದ್ದೆ, ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ. ಈಗ ಈ ಶಾಲೆ ಮುಂದಿನ ಸೋಮವಾರ ಒಂದು ವಾರ ಆಯ್ತು, ಇವತ್ತು 8 ದಿವಸಕ್ಕೆ ಶಾಲೆಗಳು ಶುರು ಆಯ್ತವೆ. ಅದಕ್ಕೆ ನಾವು ಊರಿನಲ್ಲಿ ಎಲ್ಲರೂ ಶಾಲೆಗೆ ಏನು ಇನ್ನೊಂದೇನು ಹೇಳಿ ಕೇಳ್ತೀನಿ ಅಂದರೆ, ಎಲ್ಲ ಹುಡುಗರು ಯುವಕರು ಮತ್ತು ಯುವತಿಯರು ಎಲ್ಲರೂ ಶನಿವಾರ ಭಾನುವಾರ ಎರಡು ದಿನ, ಈಗ ಬೆಂಗಳೂರಲ್ಲಿದ್ದೀರೋ ಶಿವಮೊಗ್ಗದಲ್ಲಿದ್ದೀರೋ ಮೈಸೂರಲ್ಲಿದ್ದೀರೋ, ಎಲ್ಲರೂ ನೀವು ಊರುಗಳಿಗೆ ಬಂದು ಶಾಲೆಗಳನ್ನ ಸರಿಪಡಿಸಿ, ಸೋಮವಾರಕ್ಕೆ ಸ್ವಚ್ಛಾಗಿಡಿ, ಮುಖ್ಯವಾಗಿ ಧರಿಸಿ ಮಕ್ಕಳನ್ನ ಒಂದು ಹಬ್ಬದ ವಾತಾವರಣದಲ್ಲಿ ನಾವು ಶಾಲೆಗೆ ಧರಿಸ್ಕೊಳ್ಳೋದಂತ ನಿಮ್ಮೆಲ್ಲರೂ ಬೆಂಬಲನ ಕೇಳ್ತಾಯಿದ್ದೀನಿ. ಎಲ್ಲರೂ ಮಾಡಿ ಒಂದು ಒಳ್ಳೆಯ ರೀತಿಯ ಈ ಶಾಲೆಯ ವರ್ಷಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಸುದ್ದಿ ಕಳಿಸಿದ ಪಟಾಕಿ ಆಗದೆ ನಮಗೆ ಯಾವುದು ಖರ್ಚು ಮಾಡಿದಂಗೆ ನೀವು ಶಾಲೆ ಅಭಿವೃದ್ಧಿಗೆ ಏನು ಮಾಡಬೇಕು, ಪೇಂಟ್ ಹೊಡಿಸ್ಬೇಕಾದ್ರು ಅಥವಾ ಎಷ್ಟು ಮಾರು ಜನ ನಮ್ಮ ಹತ್ರ ಬರ್ತೀವಿ, ನಾವು ಪೇಂಟ್ ಹೊಡಿತೀವಿ, ನಾವೇ ಪೇಂಟ್ ಬೇಕಾಗಿ ಯಾವ್ದಾದ್ರು ಶಾಲೆಗಳಿದ್ದರೆ ನೀವು ದಯವಿಟ್ಟು ನನಗೆ ತಿಳಿಸಿ ಪೇಂಟ್ ಬೇಕಾಗಿರೋ ಶಾಲೆಗಳನ್ನು ಶೌಚಾಲಯ ರೆಡಿ ಮಾಡೋಕ್ಕೆ ಮತ್ತೊಮ್ಮೆ ಡಿ ಪಿ ಅವ್ರಿಗೆ ಹೇಳಿದ್ದೀವಿ. ಎಲ್ಲ ವ್ಯವಸ್ಥೆಗಳನ್ನು ಶುರು ಮಾಡ್ಕೊಳ್ಳೋದ ದಯವಿಟ್ಟು ನೀವೆಲ್ಲ ಸಹಕಾರ ಕೊಡಿ.